गुड मॉर्निंग डियर स्टूडेंट्स वीडियोदल्ली इंटिग्रेशन मोदलने पार्टनल्ली ओंदु 10 प्रॉब्लम आता है सो मैक्सिमम सिंपल वेनल्ली शॉर्ट मेथड हेळलु सॉल्व मींस प्रयत्न मार्तेने वीडियोन कंप्लीट चेक माड्कोळ्ळि एक्चुअली इदु क्वेश्चन नंबर 1 अंत इदे ओके सो इदु 1 अंत इदे एनसीईआरटी निंद इदल्ली कॉपी माड्बंतद्दु ओके कट माडि इल्ली पेस्ट माडिदिनि आ रीति 21 तोरिसिदे क्वेश्चन नंबर 1 इट इस ओके सॉल्यूशन इदन्न इंटिग्रेशन माड्बेकंद्रे निम्मेल्लरिगू बेसिक बेकागुत्ते वाट इस इंटिग्रेशन आफ् रूट एक्स निम्मेल्लरिगू इदर बग्गे ऐडिया इरबेकु बेसिक पार्ट है 2/3 एक्स टू द पावर 3/2 फ्रीक्वेंटली भाला सारी यूज आगत नेनपिटी सो अदे रीति इंटिग्रेशन आफ् 1/√ एक्स अंत इन सह भाला सल यूज आगते अब नेनपिटी 2√ एक्स आगते ओके प्लस इन बरतल ही बरतनी हाई इक्वल टू वाट इस इंटिग्रेशन आफ् दिस नोड़बली रूट एक्स अंदर ऐन बरी बंदी 2/3 एक्स टू द पावर आफ् 3/2 आगते प्लस 1/√ एक्स अरे नावी 2√ एक्स अंत बरीबू बट इन रूट एक्स अंत यहाँ रीति यूज अद्क नावेनोण के रूट एक्स अरे एक्स टू द पवर आफ 1/2 अंत नावी बरीबू ओके सो आप्शन चेक मोबाइल याद करेक्ट आगते मैच आगत 2/3 अंत मत इत प्लस 2 to the power of 1/2 आगता है आप्शन सो इले करेक्ट आगता है इले एक्स स्क्वायर अंत सो हाँ सो इत आगोद सो दिस विल बी योर आंसर ओके सो फार्मुला बंद इंटिग्रेशन भाई सिंपल आगुंतु सो नोड़बली यी साल्व नोड़ी डिफ्रेंशियेशन आ सैड हादसे एफ आफ एक्स बरतनी ओके डिफ्रेंशियेशन आ कड़े हादसा इंटिग्रेशन आगते 4x³ - 3 एक्स टू द पवर आफ 4 मेले कलोण -4 आगते विथ रेस्पेक्ट एक्स आई वांट नावेनप अरे इंटिग्रेशन ऐन 4x⁴ / 4 - 3 इत -4 + 1 अरे -3 / -3 आगते प्लस सी इत एफ आफ एक्स ओके सो नहीं स्वल्प डीटेल कैनसल मोली 4 कैनसल अब एक्स टू द पवर आफ 4 आगते -3 कैनसल इत 3 कैनसल आगते प्लस एक्स टू द पवर आफ माइनस 1 / एक्स टू द पवर आफ 3 अंत सह नान बरीबू इलेन को एफ आफ 2 = 0 अंत को वेन यू पुट इयर 2 अरे 2 to the power of 4 अली डायरेक्टली 16 अंत बरीबी ओके 1 / 8 + c इतना सिंप्लीफाई अरे बेले को दिस विल बी 0 इतना सिंप्लीफाई 8 मत नहीं क्रॉस मल्टिप्लाई 128 + प्लस सी अरे नानेन बरीबू -129/8 = c सी बेले नन के मुख्यवाद -129/8 अरे इनबू अथवा इनबू बट नन के लिए सब्स्टिट्यूट क्लियर ऐडिया बरते एफ आफ एक्स ईक्वल टू ओके एक्स टू द पवर आफ 4 प्लस 1/x⁴ सी बेले नोड़ी इले सब्स्टिट्यूट -129/8 आगते इले मैच आगो आंसर ना नोड़े आप्शन नोड़े आप्शन नमगे ओके सो नमगे इदाता है फैन इले प्लस बट इले माइनस नमेल आप्शन करेक्ट आगता है अर्थ आते गोतनी सो एन से मैक्सिमम नमेंगे हेल्ता सो इलेनप अरे सो इयर बै सब्स्टिट्यूशन मेथड नावी मोबाइल अथवा इतको डिफ्रेंशियेशन मेले बरत अद रीति बेबू ओके अथवा अरे नार्मली जनरली टी इज ईक्वल टू डिनामेटर नानु डिफ्रेंट अरे टी अंतकोतने ऐन डिफ्रेंशियेशन आफ् दिस विल बी एक्स टू द पवर आफ 10 अरे 10 एक्स टू द पवर आफ 9 प्लस 10 टू द पवर आफ एक्स लॉग 10 रीति बरीबू ओके नोड़बी दिस होल थिंग इज ईक्वल टू ई कैन पुट इयर I is equal to मेले डी टी आगते डिवाइडिंग बै टी अद इंटिग्रेशन लॉग टी आगते लॉग टी अंदर लॉग डिनोमिनेटर इशन टाइम वेस्ट में बेड़ा नावेनप अरे टी इले टी ऐन अद्वर बदले टी अंदर बरकोतनी एक्स टू द पवर आफ 10 प्लस 10 टू द पवर आफ एक्स अंत सो आप्शन नावी चेक लॉग बर लॉग बंदी सो इत आपशन करेक्ट आगे आप्शन डी करेक्ट आगते ओके सो सिमिलरली क्वेश्चन नंबर 4 नोड़बू इ 1 अंत है 1 अंदर मेले 1 गड़े 1 अंदर ऐन बरीबा नानी साइन स्क्वायर एक्स प्लस कॉस स्क्वायर एक्स अंत बरीबू के नावेनमे के स्प्लीबू साइन स्क्वायर एक्स कॉस स्क्वायर एक्स अंत सो इन नावी स्प्लीबा भाला एम सी क्यू साल्व आटोमेटिकली ऐडिया बंद प्राक्टिस भाला मुख्यवाद ओके सो नाउ लेट्स कैंसल दिस टू दिस कैंसल आई इक्वल टू इष्टेल बरीबार् भाला सिंपल ऐनल टाइम स्पेंड बेड़ कॉस स्क्वायर मेले हादसे सेकेंड स्क्वायर एक्स आगते साइन स्क्वायर मेले कॉस एक्स स्क्वायर एक्स टी एक्स आगते
ನಮಗೆ ಆಲ್ರೆಡಿ ಇಂಟಿಗ್ರೇಷನ್ ಇದು ಗೊತ್ತಿರಬೇಕು ವಾಟ್ ಇಸ್ ಸೆಕೆಂಡ್ ಸ್ಕ್ವೇರ್ ಎಕ್ಸ್ ಆ್ಯಂಡ್ ವಾಟ್ ಇಸ್ ಕೊಸೆಕ್ ಸ್ಕ್ವೇರ್ ಎಕ್ಸ್. ಸೆಕೆಂಡ್ ಸ್ಕ್ವೇರ್ ಎಕ್ಸ್ ಅಂದರೆ ಟ್ಯಾನ್ ಎಕ್ಸ್ ಆಗುತ್ತೆ, ಇದು ಕೊಸೆಕ್ ಸ್ಕ್ವೇರ್ ಎಕ್ಸ್ ಇದ್ದರೆ ಮೈನಸ್ ಕಾಟ್ ಎಕ್ಸ್ ಪ್ಲಸ್ ಸಿ ಆಗುತ್ತೆ. ಓಕೆ, ಆಪ್ಷನ್ ನಾವು ನೋಡೋದಾಗಿಲ್ಲಿ ಇದು ಕರೆಕ್ಟ್ ಆಗುತ್ತೆ, ಆಪ್ಷನ್ ಬಿ ಇಸ್ ಅ ಕರೆಕ್ಟ್ ಆನ್ಸರ್. ತೊ ಸಿಮಿಲರ್ ಇದೇ ಟೈಪ್ ಇಲ್ಲಿದೆ, ಇಲ್ಲಿ ನಾವು ಸ್ಪ್ಲಿಟ್ ಮಾಡೋಣ ಡೈರೆಕ್ಟ್ ಆಗುತ್ತೆ. ಅಂದರೆ ಸೈನ್ ಸ್ಕ್ವೇರ್ ಎಕ್ಸ್ ಇಲ್ಲಿದೆ ನೋಡಿ, ಸೈನ್ ಸ್ಕ್ವೇರ್ ಎಕ್ಸ್ ಅಂದರೆ ಡಿವೈಡಿಂಗ್, ಇದನ್ನು ನಾವಿಲ್ಲಿ ಸ್ಪ್ಲಿಟ್ ಮಾಡೋಣ. ಸೈನ್ ಸ್ಕ್ವೇರ್ ಎಕ್ಸ್ ಆಮೇಲೆ ಕಾಸ್ ಸ್ಕ್ವೇರ್ ಎಕ್ಸ್ ಮೈನಸ್ ಕಾಸ್ ಸ್ಕ್ವೇರ್ ಎಕ್ಸ್ ಡಿವೈಡಿಂಗ್ ಮೇ, ಇದನ್ನು ಸ್ಪ್ಲಿಟ್ ಮಾಡೋಣ ಇಲ್ಲಿ. ಸೈನ್ ಸ್ಕ್ವೇರ್ ಎಕ್ಸ್ ಕಾಸ್ ಸ್ಕ್ವೇರ್ ಎಕ್ಸ್ ಡಿ ಎಕ್ಸ್ ಅಂತ, ಆಮೇಲೆ ಇದನ್ನು ಈ ರೀತಿ ಕ್ಯಾನ್ಸಲ್ ಮಾಡೋಣ. ಆ ಈಕ್ವಲ್ ಟು ಒನ್ ಬೈ ಕಾಸ್ ಸ್ಕ್ವೇರ್ ಎಕ್ಸ್ ಮೇಲೋದ್ರೆ ಸೆಕೆಂಡ್ ಸ್ಕ್ವೇರ್ ಎಕ್ಸ್ ಆಗುತ್ತೆ, ಸೆಮ್ಲೈ ಸೈನ್ ಸ್ಕ್ವೇರ್ ಮೇಲೋದ್ರೆ ಕೊಸೆಕ್ ಸ್ಕ್ವೇರ್ ಎಕ್ಸ್ ಆಗುತ್ತೆ. ಫೈನ್, ಡಿ ಎಕ್ಸ್ ಈಗ ಇಂಟಿಗ್ರೇಷನ್ ಮಾಡಿ, ಇಂಟಿಗ್ರೇಷನ್ ಆಫ್ ದಿ ಸೈನ್ ಸ್ಕ್ವೇರ್ ಎಕ್ಸ್ ವಿಲ್ ಬಿ, ನಾವಿಲ್ಲಿ ಟ್ಯಾನ್ ಎಕ್ಸ್ ಅಂತ ಇಡ್ಬೋದು. ಮೈನಸ್ ಇದೆ, ವಾಟ್ ಅಬೌಟ್ ದಿಸ್ ಕೊಸೆಕ್ ಸ್ಕ್ವೇರ್ ಎಕ್ಸ್, ಇಲ್ಲೊಂದು ಮೈನಸ್ ಬರುತ್ತೆ ಅಂದರೆ ಮೈನಸ್ ಇಟ್ಟು ಮೈನಸ್ ಪ್ಲಸ್ ಆಗುತ್ತೆ. ಡೈರೆಕ್ಟ್ಲಿ ನಾನು ಇಲ್ಲಿ ಪ್ಲಸ್ ಕಾಟ್ ಎಕ್ಸ್ ಪ್ಲಸ್ ಸಿ ಅಂತ ಬರೀತೇನೆ. ಓಕೆ, ಸೊ ಇಲ್ಲಿ ನಾವು ಆನ್ಸರ್ ಚೆಕ್ ಮಾಡಿದಾಗ ಟ್ಯಾನ್ ಎಕ್ಸ್ ಪ್ಲಸ್ ಕಾಟ್ ಎಕ್ಸ್ ಆಗಬೇಕು ಅಂತಂದರೆ, ಸೊ ಆಪ್ಷನ್ ನಮಗಿಲ್ಲಿ ಈ ಕರೆಕ್ಟ್ ಆಗ್ತಾ ಇದೆ. ಓಕೆ, ಸೊ ನೆಕ್ಸ್ಟ್ ಕ್ವೆಶನ್ ನಂಬರ್ ಎನ್ ಸಿ ಆರ್ ಟಿನಲ್ಲಿ ಕಾಪಿ ಮಾಡೋದು ಹಂಗಾಗಿ ಇಲ್ಲಿ 24 ಅಂತ ಬರ್ತಾ ಇದೆ. ಸೊಲ್ಯೂಷನ್ ಇಲ್ಲಿ ಏನು ಮಾಡಬೇಕಂದ್ರೆ ಬೈ ಸಬ್ಸ್ಟಿಟ್ಯೂಷನ್ ಮೆಥಡ್ ಮಾಡ್ಬೋದು, ಇದಿಲ್ಲಪ್ಪ ಅಂದರೆ ಇದಕ್ಕೆ ಯಾವುದು ಡಿಫ್ರೆನ್ಷಿಯೇಷನ್ ಮಾಡ್ತಾರೆ ರಿವರ್ಸ್ ಬರುತ್ತೆ ಅದನ್ನು ಬೇಕಾದರೆ ಇಡ್ಬೋದು. ನಾವೇನು ಮಾಡೋಣ ಅಂದರೆ ಟಿ ಈಕ್ವಲ್ ಟು ಬೈ ಸಬ್ಸ್ಟಿಟ್ಯೂಷನ್ ಮೆಥಡ್ ಇ ಟು ದ ಪವರ್ ಆಫ್ ಎಕ್ಸ್ ಎಕ್ಸ್ ಅಂತ ಏನಿದೆ ನೋಡಿ, ಇದನ್ನು ಇಟ್ಕೊಳ್ಳೋಣ. ಡಿಫ್ರೆನ್ಷಿಯೇಷನ್ ಮಾಡಿದಾಗ ಇಲ್ಲಿ ಪ್ರಾಡಕ್ಟಲ್ಲಿ ಅಪ್ಲೈ ಮಾಡೋಣ. ಫಸ್ಟ್ ಆ್ಯಸ್ ಇಟ್ ಈಸ್ ಎಕ್ಸ್ ವಿಲ್ ಬಿ 1 ಪ್ಲಸ್ ಎಕ್ಸ್ ಆ್ಯಸ್ ಇಟ್ ಈಸ್ ಇ ಪವರ್ ಆಫ್ ಎಕ್ಸ್ ವಿಲ್ ಬಿ ಇ ಪವರ್ ಆಫ್ ಎಕ್ಸ್ ಅಂದರೆ ಇಲ್ಲಿ ಡಿ ಎಕ್ಸ್ ಅಂತ ಬರಿಬೋದು. ಓಕೆ, ಡಿ ಟಿ ಈಸ್ ಈಕ್ವಲ್ ಟು ವಾಟ್ ಈಸ್ ಕಾಮನ್ ಇಯರ್ ಇ ಪವರ್ ಎಫ್ ಎಕ್ಸ್ ಇಸ್ ಕಾಮನ್ 1 ಪ್ಲಸ್ ಎಕ್ಸ್ ಡಿ ಎಕ್ಸ್ ಅಂತ ಬರಿಬೋದು. ಆ ಈಕ್ವಲ್ ಟು ಅಂದರೆ ಈ ಪೋರ್ಷನ್ ಏನಿದೆ ನೋಡಿ, ದಿಸ್ ಈಸ್ ಈಕ್ವಲ್ ಟು ಡಿ ಟಿ ಅಂತ ನಾವಿಲ್ಲಿ ಬರಿಬೋದು. ಡಿವೈಡಿಂಗ್ ಬೈ ಕಾಸ್ ಸ್ಕ್ವೇರ್ ದಿಸ್ ವಿಲ್ ಬಿ ಟಿ, ದಿಸ್ ವಿಲ್ ಬಿ ಟಿ ಅಂದರೆ ಮೇಲ್ಗಡೆ ಕಳಿಸಿದಾಗ ನ್ಯೂಮರೇಟರ್ ಹೋದಾಗ ಇಂಟಿಗ್ರೇಷನ್ ಆಫ್ ದಿಸ್ ವಿಲ್ ಬಿ ಸೆಕೆಂಡ್ ಸ್ಕ್ವೇರ್ ಟಿ ಆಗುತ್ತೆ ವಿತ್ ರೆಸ್ಪೆಕ್ಟ್ ಟು ಟಿ. ವಾಟ್ ಇಸ್ ಇಂಟಿಗ್ರೇಷನ್ ಆಫ್ ಸೆಕೆಂಡ್ ಸ್ಕ್ವೇರ್ ಟಿ ವಿಲ್ ಬಿ ಟ್ಯಾನ್ ಟಿ ಆಗುತ್ತೆ. ಟಿ ಅಂದರೆ ಇ ಪವರ್ ಆಫ್ ಎಕ್ಸ್ ಎಕ್ಸ್ ಅಂತ ಈ ರೀತಿ ಬರೀಬೋದು. ಆಪ್ಷನ್ ಈ ರೀತಿ ಎಮ್ ಸಿ ಕ್ಯೂಸ್ ಇದ್ದಾಗ ಮ್ಯಾಕ್ಸಿಮಮ್ ಟೈಮ್ ಸೇವ್ ಮಾಡೋದಕ್ಕೆ ಟ್ರೈ ಮಾಡಿ. ಓಕೆ, ಸೊ ಆಪ್ಷನಲ್ಲಿ ಬಿ ಅಂತ ಕರೆಕ್ಟ್ ಆಗ್ತಾ ಇದೆ. ನೆಕ್ಸ್ಟ್ ನೋಡ್ಬೋದು ಇಲ್ಲಿ ಈ ರೀತಿ ನಿಮಗೆ ಕ್ವಾಡ್ರಾಟಿಕ್ ಈಕ್ವೇಷನ್ ಟೈಪ್ ಬಂದಿದೆ ಇಲ್ಲಿ. ಓಕೆ, ಇಲ್ಲಿ ಭಾಳಷ್ಟು ವೇಸ್ ಇವೆ, ಶಾರ್ಟ್ ಮೆಥಡ್ ಸಹ ಇದೆ, ಅದನ್ನು ಬೇಕಾದರೂ ಮಾಡ್ಕೊಳ್ಬೋದು. ಓಕೆ, ಸೊ ನಾನು ನಿಮಗೆ ಜನರಲ್ ಮೆಥಡ್ನಿಂದ ತೋರಿಸ್ತೀನಿ ಯಾವ ರೀತಿ ನೀವು ಮಾಡ್ತಾಯಿದ್ರಿ. ಬಿ ಬೈ ಟೂ ರೂಟ್ ಎ ಹೋಲ್ ಸ್ಕ್ವಯರ್ ಈ ರೀತಿ ನಮಗೆ ಫಾರ್ಮುಲಾ ಗೊತ್ತಿರಬೇಕು ಮೊದಲೇ. ವಾಟ್ ಇಸ್ ಬಿ ಹಿಯರ್? ಬಿ ಅಂದರೆ ಇದು ಎ ಇಸ್ 1, ಬಿ ಇಸ್ 2, ಸಿ ವಿಲ್ ಬಿ 2. ಓಕೆ, ಬಿ ಬೈ ಟೂ ಅಂದರೆ ಬಿ ಅಂದರೆ 2 ಬೈ 2. ಎ ಅಂದರೆ ವಾಟ್ ಈಸ್ ಇಯರ್? ಎ ಇಸ್ 1 ಇಯರ್ ಹೋಲ್ ಸ್ಕ್ವೇರ್ ಕಟ್ ಹೊಡೆದಾಗ 1 ಬರುತ್ತೆ. ನಾವೇನು ಮಾಡಬೇಕು ಅವಾಗ ಈ ಈಕ್ವೇಷನ್ನ ಇಲ್ಲಿವರೆಗೂ ಮಾತ್ರ ಬರ್ಕೊಳ್ಬೇಕು. ಆಲ್ರೆಡಿ ಬೇಸಿಕ್ ಗೊತ್ತಿದೆ ಅನ್ಕೋತೀನಿ, ಎಕ್ಸ್ ಸ್ಕ್ವೇರ್ ಪ್ಲಸ್ 2x ಮಾತ್ರ ಇಲ್ಲಿವರೆಗೂ ಮಾತ್ರ ಬರ್ಕೊಳ್ಳಿ. ಆಮೇಲೆ ಇದೇನಿದೆ ನೋಡಿ, 1 ಅಂತ ಇದೆ ನೋಡಿ, ಪ್ಲಸ್ 1 ಮೈನಸ್ 1 ಅಂತ ಬರ್ಕೊಂಡು ನಂತರ ಈಗ ಉಳಿದಿರೋದನ್ನ ಬರ್ಕೊಳ್ಳಿ ಪ್ಲಸ್ 2. ಓಕೆ, ಈ ರೀತಿಯೇ ಗ್ರೂಪಿಂಗ್ ಮಾಡ್ಕೊಳ್ಬೇಕು ಇಲ್ಲಿ. ಓಕೆ, ಈ ಎಕ್ಸ್ ಸ್ಕ್ವೇರ್ ಏನು ಕಾಣ್ತಾ ಇದೆ ಅಲ್ಲಿ ಅದಕ್ಕೆ ರೂಟ್ ಹಾಕಿ, ಎಕ್ಸ್ ಸ್ಕ್ವೇರ್ಗೆ ರೂಟ್ ಹಾಕಿದಾಗ ಎಕ್ಸ್ ಆಗುತ್ತೆ, ಕೊನೆಗೆ ಇಲ್ಲಿ 1 ಇದೆ ನೋಡಿ ಅದಕ್ಕೆ ರೂಟ್ ಹಾಕಿ, ಅಲ್ಲಿ 1 ಬರುತ್ತೆ. ಆಮೇಲೆ ಇದೇನಿದೆ ಎಕ್ಸ್ ಕೊಎಫಿಷಿಯಂಟ್, ಇಲ್ಲಿ ಸೈನ್ ಯಾವುದೇ ಚೆಕ್ ಮಾಡಬೇಕು, ಪ್ಲಸ್ ಅಂತ ಇದ್ದರೆ ಪ್ಲಸ್, ಮೈನಸ್ ಇದ್ದರೆ ಮೈನಸ್, ಪ್ಲಸ್ ಹಾಕಿ ಹೋಲ್ ಸ್ಕ್ವೇರ್ ಆಗಬೇಕು. ಆಮೇಲೆ ಮೈನಸ್ 1 ಪ್ಲಸ್ 2 ಇದು ಸಿಂಪ್ಲಿಫೈ ಮಾಡಿದಾಗ ಪ್ಲಸ್ 1 ಸ್ಕ್ವೇರ್ ಅಂತ ಬರಿಬೋದು. ಅಂದರೆ ಇದು ಈಗ ನಾವು ಒಂದು ಪರ್ಫೆಕ್ಟ್ ಸ್ಕ್ವೇರ್ ಆಯಿತು, ಇದನ್ನು ಇಲ್ಲಿ ಬರಿತಾ ಇದ್ದೀನಿ. 1 ಡಿವೈಡಿಂಗ್ ಬೈ ಎಕ್ಸ್ ಪ್ಲಸ್ 1 ಹೋಲ್ ಸ್ಕ್ವೇರ್ ಪ್ಲಸ್ 1 ಸ್ಕ್ವೇರ್ ಡಿ ಎಕ್ಸ್. ಅಂದರೆ ಇದು ಯಾವ ಫಾರ್ಮ್ ಇದೆ? ಇಂಟಿಗ್ರೇಷನ್ ಆಫ್ 1 ಬೈ ಎಕ್ಸ್ ಸ್ಕ್ವೇರ್ ಪ್ಲಸ್ ಎ ಸ್ಕ್ವೇರ್ ಫಾರ್ಮ್ ಇದೆ. ಅಂದರೆ ಏನಾಗುತ್ತೆ, 1 ಬೈ ಎ, ಎ ಅಂದರೆ 1 ಇದೆ, ಟ್ಯಾನ್ ಇನ್ವರ್ಸ್ ಆಫ್ ಎಕ್ಸ್ ಬೈ ಆಗುತ್ತೆ. ಎಕ್ಸ್ ಅಂದರೆ ಏನಿದೆ, ಇದು ಇದೆ ಎಕ್ಸ್ ಅಂದರೆ ಎಕ್ಸ್ ಬೈ ಎ ಪ್ಲಸ್ ಸಿ. ಇಲ್ಲಿ ನಾವು ಸಿಂಪ್ಲಿಫೈ ಮಾಡೋಣ ಅಂದರೆ ನಾವು ನೋಡಿದಾಗ ಟ್ಯಾನ್ ಇನ್ವರ್ಸ್ ಆಫ್ ಎಕ್ಸ್ ಪ್ಲಸ್ 1 ಮಾತ್ರ ಬರ್ತದೆ. ಟ್ಯಾನ್ ಆಫ್ ಎಕ್ಸ್ ಪ್ಲಸ್ 1 ಅಂದರೆ ಆಪ್ಷನ್ ನಮಗಿಲ್ಲಿ ಬಿ ಆಗ್ತಾ ಇದೆ. ಕರೆಕ್ಟ್, ಇಲ್ಲಿ ಆಪ್ಷನ್ ನಮಗಿಲ್ಲಿ ಬಿ ಇಸ್ ಅ ಕರೆಕ್ಟ್ ಆನ್ಸರ್. ಇದು ಬಹಳ ಮುಖ್ಯವಾಗಿರುವಂಥದ್ದು. ಇಲ್ಲಿ ನಾನು ನಿಮಗೆ ಶಾರ್ಟ್ ವೇ ಕಳಿಸ್ತೀನಿ, ಜನರಲ್ ಮೆಥಡ್ ಸ್ವಲ್ಪ ಲೆಂದಿ ಆಗುತ್ತೆ. ಶಾರ್ಟ್ಕಟ್ ಮೆಥಡ್ ಆ್ಯಕ್ಚುಲಿ ಮ್ಯಾಕ್ಸಿಮಮ್ ಶಾರ್ಟ್ಕಟ್ ಮೆಥಡ್ ಇವೆ ಇಲ್ಲಿ, ಬಟ್ ನಮಗೆ ಒಂದು ಜನರಲ್ ಒಂದು ಸಿಂಪಲ್ ಶಾರ್ಟ್ ಮೆಥಡ್ ಇಲ್ಲಿ ಕಲಿಸ್ತೇನೆ. ನೋಡ್ಬೋದು ಇಲ್ಲಿ ಇಂಟಿಗ್ರೇಷನ್ ಆಫ್ 1 ಡಿವೈಡಿಂಗ್ ಬೈ ರೂಟ್ ಆಫ್ ಎ ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಎಕ್ಸ್ ಪ್ಲಸ್ ಸಿ ಡಿ ಎಕ್ಸ್ ಅಂತ ಇದ್ದು, ಒಂದು ವೇಳೆ ಎ ವ್ಯಾಲ್ಯೂ ನೆಗೆಟಿವ್ ಇದ್ದರೆ, ಎ ವ್ಯಾಲ್ಯೂ ಒಂದು ವೇಳೆ ಇಲ್ಲಿ ನೋಡ್ಬೋದು ಇಲ್ಲಿ ನೆಗೆಟಿವ್ ಇದೆ. ಓಕೆ, ಎ ವ್ಯಾಲ್ಯೂ ನೆಗೆಟಿವ್ ಇದ್ದರೆ ನಿಮಗೆ ಆನ್ಸರ್ ನಾನು ಯಾವ ಫಾರ್ಮ್ನಲ್ಲಿ ಬರಿಬೋದಪ್ಪ ಅಂದರೆ, ನೆಗೆಟಿವ್ ಇದ್ದರೆ ಈ ರೀತಿ ಬರುತ್ತೆ. ಇದನ್ನು ಅಂದರೆ ಸೈನ್ ಯೂನಿಟ್ಸಲ್ಲೇ ಬರುತ್ತೆ ಯಾವಾಗಲೂ. ಯಾವಾಗ ರೂಟಲ್ಲಿ ನಿಮಗೆ ರೂಟಲ್ಲಿ ನಿಮಗೆ ಎ ವ್ಯಾಲ್ಯೂ ನೆಗೆಟಿವ್ ಅಂತ ಕಂಡರೆ ಕಂಪಲ್ಸರಿ ಸೈನ್ ಯೂನಿಟ್ಸೇ ಬರುತ್ತೆ.
ओके फार्मुला वन डिवाइडेड बाय रूट ऑफ माइनस साइन इनवर्स ऑफ माइनस ऑफ टू ए एक्स प्लस पी होल डिवाइडिंग बाय रूट ऑफ बी स्क्वायर माइनस फोर ए सी दिस विल बी योर आंसर भाला समय निम्गे सेव आगते डेफिनेटली नोड़ता होगी सो इल्ली नोड़बी नानी मोदे मेंशन मातनी यहाँ रीति है प्रॉब्लम यह रीति है रूट आफ् इन मोदी माइनस फोर एक्स स्क्वायर मोदी बरकोती आमले प्लस नईन एक्स अंत बरकोती अबर्व मोदी केरफुली वाट इज एक्स ए वैल्यू ए वैल्यू इज माइनस फोर नेगेटिव अंतर कंपलसरी निम्हे आंसर साइन इनवर्स बरबू माइनस वाट इज ए वैल्यू इज माइनस फोर इले मेंशन नोड़बी ए अरे माइनस फोर आगते बी अंदर नईन आगते आयता सी अंदर को जीरो इले सब्स्टिट्यूट मे अंदर ऐन माइनस फोर आमले साइन इनवर्स अंत माइनस टू ए अरे वेर इज वाट इज ए हियर माइनस फोर एक्स आज इट इस प्लस बी बी अंदर इले बरीबू नयन आगते होल डिवाइडिंग बाय रूट ऑफ बी स्क्वायर नोड़ बी स्क्वायर अंदर बी अंदर इले 81 माइनस फोर ए सी सी बेले जीरो कंपलसरी जीरो कारण जीरो बर्दी इलेन माइनस टू माइनस प्लस वन बै रूट फोर अरे कैन रईट वन बै टू डायरेक्टली अगर आलमोस्ट आल मेंटली कैलकुलेशन में ट्राई माँ माइनस इलेन माइनस एट एक्स आगते ओके आमले प्लस नईन डिवाइडिंग बै रूट 81 अरे नानी नईन अंत बरीबा सो फाइनली नानी रीति बरीबा साइन इनवर्स ना रीति बरोण माइनस इंटू माइनस ऐन प्लस आगते प्लस इंटू माइनस माइनस आगे इलेन प्लस आगत एट एक्स ओके अब्सर्व मी माइनस इंटू प्लस इत माइनस नईन आगते सो अदली माइनस नईन डिवाइडिंग बै नईन प्लस अंत बरीबा ओके निम्बर अर्थ आगे बरदी शार्टकट वेन रीति नेनपिटे स्पीड में निम्न समय डेफिनेटली उल्दे बीते सो इधर प्रकार ना आपशन ना चेक एट एक्स बंदी मात्र ओके सो अदी ना आपशन ऐन हाकड़ो आपशन बी करेक्ट आगता है ओके अर्थ आनकोतनी सो इन प्रॉब्लम आलरे सांतु विल रिमूव इट एंड विल एक्सप्लेन अगेन नोड़ इन शार्टकट वेन ना सालव यीबे इंटिग्रेशन आफ् एक्स डिवाइडिंग बै एक्स माइनस इन जनरल मेथड में हादसे अगर ट्रेडिशनल मेथड में टाइम कंस्यूम आगते रीति निम्हे फार्म यदे का डिवाइडिंग बै रीति डिवाइडिंग बै ए माइनस बी लॉग ऑफ एक्स माइनस बी बरदु माइनस बी डिवाइडिंग बै अगेन ए माइनस बी लॉग ऑफ एक्स माइनस बी प्लस अंत बरीबू अरे इोड़ी ए अंदर इले ना बरती पूर्ति कंप्लीटली दिस अ ट्रिक यू शुड रिमेंबर हियर इम टाइम सेव आगत इंटिग्रेशन ऑफ वन एक्स डिवाइडिंग बै ऐन एक्स माइनस वन ओके एक्स माइनस टू डी एक्स अंत ओके बरती ए अंदर ऐन वन बी अरे वन इले सब्स्टिट्यूट मे ओके वन बै ए माइनस बी अरे वन माइनस ओके सारी बी ऐन टू इी टू इत नोड़ वन माइनस टू लॉग ऑफ लॉग ऑफ इली एक्चुअली ए आली सारी एक्स माइनस ए आली ओके एक्स माइनस वन माइनस बी अंदर टू डिवाइडिंग बै ए माइनस बी अंदर वन माइनस टू लॉग ऑफ इदु एक्स माइनस टू प्लस इदक्के सिंप्लीफाई मारोण इली निमगे माइनस वन आगुत्ते अंद्रे माइनस ऑफ लॉग एक्स माइनस वन आगुत्ते इलीनू माइनस बरुत्ते होदल्ल माइनस इली माइनस वन इली माइनस अंद्रे नानु इली प्लस टू अंत बरीबू एक्स माइनस टू प्लस अंत बरीबू ओके सो नावि आपशन चेक लॉग ऑफ समथिंग रीति अरे नमें बंद नावेनोण इत प्लस नानु मेलगडे तकबूद अरे मोदल बरकोती लॉग ऑफ एक्स माइनस टू स्क्वायर अंत बरीबू मोदल प्लस बरती आमेल बरकोड़ लॉग ऑफ एक्स माइनस वन प्लस लॉगरिथमिक प्रॉपर्टी अप्लाई मारोण लॉग एम माइनस लॉग एन अंत लॉग ऑफ एक्स माइनस टू होल स्क्वायर डिवाइडिंग बै एक्स माइनस वन प्लस ई रीति ऑप्शन चेक अरे मेलगडे एक्स माइनस टू होल स्क्वायर बरबेक नोड़ी एक्स माइनस टू होल स्क्वायर इल्लिदे मेलगडे इदे सो अरे ऑप्शन नमगे ऑप्शन नमगिल्ली बी इल्ली करेक्ट आगता इदे ओके सो आमले नेक्स्ट इदु अर्थ आयितु अंत इदीनि ओके निम्गे इल्ली ट्रिक हेळ्तीनि अदक्के इल्लि एंदे अनिस्ता इदे इदन्न नेनपिट्टुकोंड्रे बहळ सिंपल वेनल्ली नीवु सॉल्व माड्बहुदु ई कैलकुलेशन नानु तोरिस्ता इदीनि नोडि इल्लिंद ई टोटल डिपेंड्स आन युवर बेसिक पार्ट नीवु स्ट्रांग इद्रे ईजिली नीवु मेंटली कैलकुलेशन माडि आंसर नल्लि टिक माड्कोळ्ळबहुदु ओके फैन सो प्रॉब्लम सॉल्व प्रॉब्लम सॉल्व मत निम्हे पार्शियल भाई लेंदे आगते भाई सिंपल हेकोड़ी इन शार्टकट ट्रिक यहाँ निम्हे फार्म का नोड़ फार्म कहगा
1 dividing ilene nodi power 1 by n log of okay x to the power of n dividing il denominator nalide x to the power of n plus 1 enide adra barkonbedi plus c ee riti agutte andre navu illi idanna yav riti solve madabodu x x square plus 1 dx anta kandre nan ili power ili enide ili power enide 2 ide so adakke navu ili 1 by 2 anta bariboda ಇಲ್ಲಿ 1 ಬೈ ಟು ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಮಾತ್ರ ಇದೆ ನೋಡೋಣ ಲೆಟ್ ಸಿ ಮೊದಲು ಸಿಂಪ್ಲಿಫೈ ಮಾಡೋಣ ಇಲ್ಲೇನಿದೆ 1 ಬೈ ಟು ಪೂರ್ತಿ ಮೊದಲು ಸಿಂಪ್ಲಿಫೈ ಮಾಡಿದ್ರೆ ಗೊತ್ತಾಗುತ್ತೆ ಲಾಗ್ ಆಫ್ ಓಕೆ ಎಕ್ಸ್ ಟು ದ ಪವರ್ ಆಫ್ ಏನೋ ಇದನ್ನು ಬರಿಬೇಕು ಎಕ್ಸ್ ಸ್ಕ್ವಾರ್ ಡಿವೈಡಿಂಗ್ ಬೈ ಎಕ್ಸ್ ಸ್ಕ್ವಾರ್ ಪ್ಲಸ್ 1 ಪ್ಲಸ್ ಸಿ ಓಕೆ ಈ ರೀತಿ ಇದನ್ನು ಬಿಡಿಸಿದ್ದಾರೆ ಇದನ್ನು ಓಕೆ ಈ ರೀತಿ ಬಿಡಿಸಿದ್ದಾರೆ ನಾವು ಇದನ್ನು ಟ್ರೈ ಮಾಡೋಣ ಈ 1 ಬೈ ಟು ಪಾರ್ಟ್ ಇಷ್ಟೇ ಇರಲಿ ನೋಡೋಣ ಲಾಗ್ ಆಫ್ ನ್ಯೂಮರೇಟರ್ ಮೈನಸ್ ಲಾಗ್ ಆಫ್ ಓಕೆ ಎಕ್ಸ್ ಸ್ಕ್ವಾಯರ್ ಪ್ಲಸ್ 1 ಪ್ಲಸ್ ಸಿ ಅಂತ ಬರಿತಾ ಇದ್ದೀನಿ ಓಕೆ ಸೊ ಇಷ್ಟಾದ ಮೇಲೆ ಏನು ಮಾಡೋಣ ಅಂತಂದರೆ ಎಕ್ಸ್ ಸ್ಕ್ವಾಯರ್ ಪ್ಲಸ್ 1 ಈ ರೀತಿ ಆದಮೇಲೆ ಸೊ ನಾವು ಲೆಟ್ ಸಿ ಇದನ್ನು ಒಳಗಡೆ ಕಳಿಸೋಣ ಈ ರೀತಿ ಮಾಡಿದಾಗ ಇದನ್ನು ಈ ಕಡೆ ಕಳಿಸಿದಾಗ ಮಲ್ಟಿಪ್ಲೈ ಮಾಡಿದಾಗ 1 ಬೈ 2 ಈ ಲಾಗ್ ಆಫ್ ಎಕ್ಸ್ ಸ್ಕ್ವಾರ್ ಏನಿದೆ ನೋಡಿ ಈ ರೀತಿ ಬರಿಬೋದು 2 ಲಾಗ್ ಆಫ್ ಎಕ್ಸ್ ಅಂತ ಆ್ಯಕ್ಚುಲಿ ಮಾಡಲ್ಲ ಅದು ಬರೀತು ನಾವಿಲ್ಲಿ ಈಗ ಇದನ್ನು ಮತ್ತೆ ಕಡೆ ಕಳಿಸಿ ಏನಾಗುತ್ತೆ ಮೈನಸ್ 1 ಬೈ 2 ಲಾಗ್ ಆಫ್ ಎಕ್ಸ್ ಸ್ಕ್ವಾಯರ್ ಪ್ಲಸ್ 1 ಪ್ಲಸ್ ಸಿ ಅಂದರೆ 2 ಟು ಕ್ಯಾನ್ಸಲ್ ಆಗುತ್ತೆ ಅಂದರೆ ನಮಗೆ ಇಲ್ಲಿ ಬರೋದೇ ಲಾಗ್ ಎಕ್ಸ್ ಮೈನಸ್ 1 ಬೈ 2 ಇಲ್ಲಿದೆ ನೋಡಿ ಇಲ್ಲಿ ಲಾಗ್ ಎಕ್ಸ್ ಮೈನಸ್ 1 ಬೈ 2 ಲಾಗ್ ಆಫ್ ಎಕ್ಸ್ ಕಾರ್ ಪ್ಲಸ್ 1 ಪ್ಲಸ್ ಇದು ಒಂದೇ ಇಲ್ಲಿ ಮ್ಯಾಚ್ ಆಗ್ತದೆ ಅಂದರೆ ಇಲ್ಲಿ ಮೈನಸ್ 1 ಬೈ 2 ಬರಬೇಕು ಎಲ್ಲಿದೆ ಮೈನಸ್ 1 ಬೈ 2 ಇಲ್ಲಿ ಪ್ಲಸ್ 1 ಬೈ 2 ಇದೆ ಇದು ಬರಲ್ಲ ಇದು ಪ್ಲಸ್ 1 ಬೈ 2 ಇದು ಬರಲ್ಲ ಇದು ಪ್ಲಸ್ 1 ಇದೂ ಬರಲ್ಲ ಅಂದರೆ ಇದು ಒಂದೇ ಪಾಸಿಬಲ್ ಇದೆ ಓಕೆ ಇಲ್ಲಿ ಮ್ಯಾಚ್ ಆಗ್ತಾ ಇದೆ ರೀತಿ ಚೆಕ್ ಮಾಡ್ಕೋಬೋದು ಓಕೆ ಸೊ ಸ್ವಲ್ಪ ಕೇರ್ಫುಲ್ ಇರಬೇಕು ಆಪ್ಷನ್ ನಮಗಿಲ್ಲಿ ಎ ಕರೆಕ್ಟ್ ಆಗ್ತದೆ ಫೈನ್ ಸೊ ನೆಕ್ಸ್ಟಲ್ಲಿ ಇನ್ನೂ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ ಅದು ಇದನ್ನು ನೆಕ್ಸ್ಟ್ ಪಾರ್ಟಲ್ಲಿ ನಮಗೆ ಮಾಡಿರ್ತೇನೆ ಇಲ್ಲಾಂದರೆ ಸ್ವಲ್ಪ ಲೆಂದಿ ಆಗುತ್ತೆ ಆಲ್ಮೋಸ್ಟ್ ಎನ್ ಸಿ ಆರ್ ಟಿಯಲ್ಲಿ ಇರುವಂಥ ಮ್ಯಾಕ್ಸಿಮಮ್ ಪ್ರಾಬ್ಲಮ್ಸ್ ಸಾಲ್ವ್ ಮಾಡಿರ್ತೇನೆ ಎಮ್ ಸಿ ಕ್ಯೂಸ್ ರಿಲೇಟೆಡ್ ಫೈನ್ ಮ್ಯಾಕ್ಸಿಮಮ್ ಬಿಟ್ಟರೆ ಬರಲ್ಲ ಅಂತ ನನ್ನ ಅನಿಸಿಕೆ ಎನಿವೇ ಸೊ ಯಾರಿಗೆ ಒಂದೊಳ್ಳೆ ಪೇಯ್ಡ್ ಕೋರ್ಸ್ ಬೇಕಾಗಿತ್ತಪ್ಪ ಅಂತಂದರೆ ಯಾರಿಗೆ ಇಂಟ್ರೆಸ್ಟ್ ಇತ್ತಪ್ಪ ಅಂತಂದರೆ ನೀವು ವಾಟ್ಸಪ್ ಮಾಡ್ಬೋದು ಓಕೆ ರೀಸನೇಬಲ್ ಪ್ರೈಸ್ ಇರುತ್ತೆ ಸ್ಪೆಷಲಿ ನೀಟಿಗೆ ಪ್ರಿಪೇರ್ ಮಾಡಿದ್ರೆ ಅಂಥ ವಿದ್ಯಾರ್ಥಿಗಳು ಲೈವ್ ಕ್ಲಾಸ್ ಫಾಲೋ ಮಾಡಿದ್ರೆ ಈಸಿಲಿ ನೀವು 95 ಪ್ಲಸ್ ಸ್ಕೋರ್ ಅಂತೂ ಆರಾಮಾಗಿ ಮಾಡ್ಕೊಳ್ಬೋದು ಓಕೆ ರೆಗ್ಯುಲರ್ ಇದ್ದರೂ ಸಹ ನೀವು ಮಾಡ್ಕೊಳ್ಬೋದು ರೀಸನೇಬಲ್ ಪ್ರೈಸ್ ಇರುತ್ತೆ ಫಿಸಿಕ್ಸ್ ಮತ್ತು ಆಮೇಲೆ ಮ್ಯಾಥ್ಸ್ ಎರಡೂ ನಿಮಗೆ 1999 ಅವೈಲೇಬಲ್ ಆಗ್ತಾಯಿದೆ ರೆಕಾರ್ಡೆಡ್ ಮತ್ತು ಲೈವ್ ಎರಡು ಅವೈಲೇಬಲ್ ಆಗುತ್ತೆ ಯಾರಿಗೆ ಇಂಟ್ರೆಸ್ಟ್ ಇತ್ತಪ್ಪ ಅಂದರೆ ವಾಟ್ಸಪ್ ಮಾಡಿರಪ್ಪ ಫೈನ್ ಸೊ ವಿಡಿಯೋದಲ್ಲಿ ಇಷ್ಟೇ ಮತ್ತಷ್ಟು ನಮ್ಮ ಮುಂದೆ ವಿಡಿಯೋದಲ್ಲಿ ಟೇಕ್ ಕೇರ್